ಪ್ರೇಮವಾಗಲಿ ಕಾಂತ ನಿನಗೆ ಹೋಗು ದೂರಕ್ಕೆ ಧೀರನೆ ಹೋಗು ಸಮರಕ್ಕೆ ಬೇಗನೆ ಸಿಂಧು ನಗರ ಶಿವನ ದಯದೆ ಸಿಂಧು ನಗರ ಶಿವನ ದಯದೆ ಜಯವು ಒಂದು ತಬಾರೋ ಜವದಿ ಜಯವು ಒಂದು ತಬಾರೋ ಕೆಂಗಲ್ಲು ವೆಂಕಟೇಶ ಇವರು ಶಾಸ್ತ್ರ ಕವಚನ ಪಾತ್ರ ಮಾಡಿರ್ತಕ್ಕಂಥ ಬಾಲಕನಿಗೆ ಒಂದು ಸುವರ್ಣದ ಉಂಗುರವನ್ನು ಮತ್ತು ಬೆಳ್ಳಿ ಕಡಗವನ್ನು ಪ್ರೇಮಪೂರ್ವಕವಾಗಿ ಬಂಗಾರದ ಉಂಗುರವನ್ನು ಬೆಳ್ಳಿ ಕಡಗವನ್ನು ಹೋಗುವ ಕಾರ್ಯ ಜಯವಾಗಲೆಂದು ಜಯದಾರ್ತಿಯನ್ನು ಮಾಡಿರುವೆನು. ಹೌದೇನು ಕಾಂತೆ? ನೀನು ಹೋಗಿ ಜಯಶಾಲಿಯಾಗಿ ಬಾ ಕಾಂತ. ನೀನೆಷ್ಟು ಮಹಾಬಲವಂತ. ನಿನ್ನ ಇಷ್ಟ ಎಂತಾಗಲ್ಲ ಕಾಂತೆ. ತಳ ಎನ್ನ ತಡ ಮಾಡಿದ ಬಂಡ ದೇವೇಂದ್ರ ಹಿರುವರ ಮಂದಿರಕ್ಕೆ ಜೂಡಿಗೆ ನಡೆದವರು ಬಿಡ ಸಾರಥಿ. ದೇವೇಂದ್ರ ದೇವೇಂದ್ರ ನಮೋ ನಮೋ ಪ್ರಾಣಕಾಂತ. ದೀರ್ಘಾಯುಷ ಮಸ್ತು ಮೇಲ ಕೇಳು ಸುಂದರಿ ಎನ್ನ ಮನೋಹರಿ. ಕಾಂತ, ಕಾಂತೆ, ಅರಮನೆಯಲ್ಲಿರುವ ನನ್ನನ್ನು ಕರೆಸಿದ ಕಾರಣವೇನು ಕಾಂತ? ಹೇಳಿನ ಮುಂದೆ ಅಂತ. ಆಹೇ ನರ್ತಕೇರೋಳ್ ಮಹಾಶ್ರೇಷ್ಠಳೆಂದೆನಿಸಿದ ಸಚಿದೇವಿಯೇ, ಮಂದ ಮಾರುತನು ಚಂದ ಚಂದವಾಗಿ ಬೀಸುವ ಈ ತಂಗಾಳಿಯಂ ಕಂಡು ನಗುಮುಖದಿ ನಲಿಯುತ್ತಿರುವ ನಾನಾ ವೃಕ್ಷಗಳು ಎಷ್ಟು ಸಂಭ್ರಮದಿಂದ ಪರಿಶೋಭಿಸುತ್ತವೆ. ಹೌದು ಪ್ರಿಯಾ ಸುಂದರ. ವನ ದೇವತೆಯ ಸಿರಿಯು ಹಸಿರು ವರ್ಣದಿಂಕಂಗಳಿಗೆ ಮಂಗಳಕರವಾದ ಶೃಂಗಾರವಾಗಿ ಹೇಗೆ ನಲಿಸಿರುವವ ಅರುಣೋದಯ ಕಿರಣಕ್ಕೆ ಪ್ರಜ್ವಲಿಸುವ ಪ್ರಕೃತಿಯಂ ನೋಡು. ಆಹೋ ಮುದ್ದು ಮುಗಿಳಾದ ಚಂದ್ರಮುಖಿ, ಇಂಥ ಸುಂದರ ಸಮಯದಲ್ಲಿ ನಿನ್ನ ಗಾನ ನರ್ತನದಿಂದ ಎನ್ನ ಮನದ ಹಿಂಗಿತವನ್ನು ತೀರಿಸು ಸುರಿಲಿಖಿತ ಕಮಲಮುಖಿ ಎನ್ನ ಪ್ರಾಣಸಖೆ ಪ್ರಾಣಪತಿ ಪ್ರಾಣಕಾಂತೆ. ಗಾನ ನರ್ತನವನ್ನು ನೋಡಬೇಕೆಂದು ನಿನ್ನ ಮನಸ್ಸಿಗೆ ಆಸೆ ಐತೆ? ಹೌದು ಸುಂದರಿ. ಪ್ರಿಯಾ ಪ್ರಿಯೇ, ಹಾಗಾದ್ರೆ ಹಾಡುವನಿ ಕೇಳು. ಅದೇನು ಚೆನ್ನಾಗಿ ಹಾಡು.
ಪ್ರಿಯೇ, ಈ ನನ್ನ ಗಾನ ನರ್ತನವನ್ನು ನೋಡಿ ನಿನ್ನ ಮನಸ್ಸಿಗೆ ಸಂತೋಷವಾಯಿತೇನಲ್ಲ ತಿಳಿಸನ್ನವಲ್ಲ. ಆಹೇ ಎನ್ನ ಪ್ರೀತಿಯ ಸತಿಗಳಾದ ಸಚಿದೇವಿ, ಪ್ರಾಣಪತಿ, ನಿನ್ನ ಶೃಂಗಾರವಾದ ನಾಟ್ಯಂ ಇಂಪಾತ ಗಾನಂ ಕೇಳಿ ಎನ್ನ ಮನಸ್ಸು ತುಂಬಾ ಸಂತೋಷವಾಯಿತು. ಹೌದೇ? ನಿನಗೆ ಬೇಕಾದವರು ಬೇಡು ತಕ್ಷಣದ ನೆರವೇರಿಸಿ ಕೊಡುವೆ ಕಾಮಿನಿರನ್ನೇ ಕಾಂತಿ ಸಂಪನ್ನ ಸುಂದರ, ಸುಂದರಿ, ಪ್ರಾಣಪತಿ, ಪ್ರಾಣಸತಿ. ಹಾಗಾದ್ರೆ ಹೇಳುವನು ಕೇಳು. ಅದೇನು ಚೆನ್ನಾಗಿ ಹೇಳು. ಹಲೋ ಅಣ್ಣ, ಹಲೋ ಅಣ್ಣ, ಹಲೋ ಅಣ್ಣ, ಕೊಡಿ ನನ್ನ ಕೊಡಿ, ನನ್ನ ಹಾಕುವನ ಬಾರ ನೀ ಬಾರ, ಬಾರ ಎನ್ನ ಬಾಲಿನ ರಾಜ, ಎನ್ನ ಬಾಲಿನ ರಾಜ, ಎನ್ನ ಬಾಲಿನ ರಾಜ, ನಿನ್ನ ಮೇಲೆ ನನ್ನ ಮನಸ್ಸು ಬಾಳವಿದೆ, ಯಾಕೋ ಇಂದು ನಿನ್ನ ನೋಡಿ ಮೆಚ್ಚಿ ಬಂದೆನ. ನನ್ನ ಮನಸ್ಸು ಬಾಳವಿದೆ, ಯಾಕೋ ಇಂದು ನಿನ್ನ ನೋಡಿ ಮೆಚ್ಚಿ ಬಂದೆನ. ಬಾರ ಬಾಳಿನ ರಾಜ, ನಿನ್ನ ಮುದ್ದಿನ ತೇಜ, ಬಾರ ಬಾಳಿನ ರಾಜ, ಹಲೋ ಹಣ್ಣು, ಹಲೋ ಹಣ್ಣು, ಹಲೋ ಹಣ್ಣು, ಕಾಂತ, ಕಾಂತೆ, ನನಗೆ ನಿನ್ನಿಂದ ಹೊರವು ಏನು ಬೇಕಾಗಿಲ್ಲ. ರಮಣ, ರಮಣಿ, ಸದಾ ನಿನ್ನ ಕಾಲದಲ್ಲಿ ನಾನು ಚರಣರಾಶಿಯಾಗಿರಬೇಕೆಂದು ಎನ್ನ ಮನದ ಆಸೆ ಆಗಿರುವುದನ್ನಲ್ಲ ಕೇಳೆನ್ನ ಸೊಲ್ಲ. ಆಹೇ ಸುಂದರಿ, ಯಾತಕ್ಕೆ ನಿನ್ನ ಮನದೊಳಗಾಬರಿ? ಅಷ್ಟ ದಿಕ್ಪಾಲಕರು ಶ್ರೇಷ್ಠನೆಂದೆನಿಸಿದ ಈ ಅಮರೇಶ್ವರ, ಅಷ್ಟ ದಿಕ್ಪಾಲಕರು ದಿಟ್ಟ ಪುರುಷನೆಂದೆನಿಸಿದ ಈ ಗೀರ್ವಾಣೇಶನು ನಾನಿರಲಕ್ಕಾಗಿ ನಿನಗೆ ಭಯ ಉಂಟು? ಏಲೇ ಪುಲ್ಲಲೋಚನೆ, ಸುಂದರ, ಈ ವಜ್ರಾಯುಧ ತಿಮ್ಕೋಣ ಪರಪಾರಣ ಪಕ್ಷಿಗಳನ್ನು ಸಂಹರಿಸಿ ತಕ್ಷಣದ ಅವರ ಶರೀರವನ್ನು ಪಡೆಯುವ ತಳಕ್ಕೆ ಉರುಳಿಸಿಬಿಡುವೆ. ಎನ್ನೊಡನೆ ಸರಸವಾಡುವ ತ್ರಾಣವುಂಟೆ ಈ ಬಡನರ ಕುರಿಗಳಿಗೆ? ಮೂಢ ಮಾತುಗಳನ್ನಾಡಿ ನನಗೆ ಕ್ರೋಧವನ್ನು ತರಿಸದೆ ಏಕಾಂತ ಮಂದಿರಕ್ಕೆ ನಡಿ ನಡಿ ಜರ್ಜಾಂಬಿಕೆ ಎನ್ನ ಪ್ರಾಣ ಸಖೆ. ಅನುರಾಗದ ಕಂಡ ಆನಂದವ, ಬಹುಜನ್ಮದ
ಯಾರ ಘೋರ ದನಿ ಮಾಡುತ್ತಿರುವರಲ್ಲ ಕಾಂತ? ಸುಂದರ, ಸುಂದರಿ, ರಾಕ್ಷಸರ ಆರ್ಭಟವು ಜೋರಾಗಿರುವುದು. ಯಾರು ರಾಕ್ಷಸರು ನಮ್ಮ ಹತ್ತಿರಕ್ಕೆ ಬಂದಂತಾಯ್ತಲ್ಲ ಕಾಂತ, ಮಹಾಗುಣವಂತ. ಹಾ ಸಾರಥಿ ಎಂಬ ಚಾರ ಹೇಳುವನು ಕೇಳಪಾರ. ಅದೇನು ದೇವಾ? ಇದೇ ನೋಡು ಅಮರಾವತಿ ವಿಸ್ತಾರ. ಹೌದೇನು ದೇವಾ? ಎಷ್ಟು ವರ್ಣಿಸಿದ ತೀರದು ಇದರ ಶೃಂಗಾರ. ಹಾ ಎಲೆ ಪೋರ ದೇವಾ? ಇದೇ ನೋಡು ಇಂದ್ರನಗರ ಚದುರಂಗ ಬಜಾರ. ಹಾ ಅರಮನೆಯ ಮಹಾದ್ವಾರ ರಂಗು ರಂಗೋಲಿಯ ಚಿತ್ತಾರ. ಬಲೇ ಕಳಸ ಕನ್ನಡಿಗಳ ಗೋಪುರ ನೋಡುವ ವೈಭವದ ಶಾರ. ಹಾ ಏಲೇ ಪಟೋರ್ಬಟ ಕುಲತ್ತಮರಾದ ಎಲೆ ಪಟ. ಇದೇ ನೋಡು ಉದ್ಯಾನವನದ ತೋಟ, ಇದರೊಳು ಕುಣಿವರು ರಂಭಾ ಊರ್ವಶರ ಮೈ ಮಾಟ. ಹಾ ಇದೇ ನೋಡು ನರ್ತನ ಶಾಲೆ, ಹಾ ಇದು ನೋಡು ಸುರ ಸುಂದರಿ ಕೊಡುವ ತಾಣದ ನೆಲೆ. ಹಾ ಆ ಕಿರುವರ ಕೊರಳಿಗೆ ಹೂವಿನ ಮಾಲೆ. ಹಾ ಎಷ್ಟು ಹೇಳಲಿ ನಾರಿಯರ ವೈಭವದ ಲೀಲೆ. ಬಲೇ ಎಲ್ಲ ಸಾರಥಿ, ಭೂಪತಿ, ನಮ್ಮ ವಂಶಜರು ಕಷ್ಟಪಟ್ಟ ಕಡೆ ಸಕಲ ಐಶ್ವರ್ಯವನ್ನು ಹಂಚಿಕೊಂಡು ಹಾ ಕಾಮಧೇನು ಕಲ್ಪವೃಕ್ಷ ಐರಾವತ ಚಿಂತಾಮಣಿ ಕುಮುದ ಅಂಜನ ಮುಂತಾದ ಸಕಲ ಸಂಪತ್ತ ನಮಗೆ ಭಾಗ ಮಾಡಿಕೊಡದೆ. ಹಾ ಸೂರ ನಾರಿಯ ಮಧ್ಯದಲ್ಲಿ ಕಾಮ ವಿಲಾಸನಾಗಿ ಎನ್ನ ಸರಿ ಸಮನ ದಾರಿಲ್ಲವೆಂದು ಹಮ್ಮಿನಿಂದ ಮೆರೆಯುವ ಹಾ ಸೋನಕನಾದ ಸಹಸ್ರಕ್ಷಂ ಸರಿಯ ಮಿಡಿದು ಅವನ ಸತಿಯರಾದ ಸಚೀರಂಬಾದಿ ನಾಯಕ ಜಡಮಿಡಿಯಂ ಪಿಡಿದು ಹಾ ಹಾ ಹಮ್ಮಿನಿಂದ ಮೆರೆಯ ಸುರಕನ್ನಯ್ಯನ್ನು ಎನ್ನ ಪಟ್ಟಣ ರಾಣಿಯನ್ನಾಗಿ ಮಾಡಿಕೊಳ್ಳುವ ಸಾರಥಿ. ಹಾ ಅತಿ ಜಾಗೃತಿ. ಸಂಶಯದೊಂದಾಗಲಿ ದೇವಾ. ಎಲೈ ಬಂಡ ಎಲೆ ಚಂಡ, ಈ ಗಂಡು ಗಲ್ಲಿಯ ಕಾಲ್ಪೆಂಡೆಯ ಜಯಂಕಾರ ಕಂಡು ಹೇಳಿ ಅಂತ ಯಾತಕ್ಕೆ ಅಡಗಿಕೊಂಡಿರುವೆ. ನಾನೇಕೆ ಅಡಗಿಕೊಳ್ಳಲೆ ಬಂಡ? ಏಲೇ ಪುಂಡ, ಎಲೆ ಚಂಡ, ಆ ಕಂಡನೆಂಬ ನಿನ್ನ ಕೀರ್ತಿಯ ಕಮಟವಂ ಕಡಿತು ಗುಂಡಿಗೆಯಂ ಸೀಳಿ ಸೀಳ ದೈತ್ಯ ಕುಲ ದೇವತೆಯಾದ ಚಂಡ ಚಾಮುಂಡಿಗೆ ಬಲಿಯ ಕೊಟ್ಟು ಬಿಡುವೆ. ನಿನ್ನಂತವನಿಂದೇನಾಗುದಲೇ ಬಂಡ? ಬಯಲಿಗೆ ಎದ್ದು ಬಾರಲೆ ಬುದ್ಧಿ ಶೂನ್ಯನೇ ದೂರು ಮಾಡ್ತಾನೆ. ಭೈರ್ಯ ಎಲೈ ರಕ್ಕಸತಮ, ನೋಡು ನೋಡಿ ಈ ದೇವೇಂದ್ರನ ಪರಾಕ್ರಮ, ಈ ವಜ್ರಗತದಿಂದ ಮಾಡುವ ನಿನ್ನ ನಿರ್ನಾಮ. ನಿನ್ನಿಂದೇನಾಗುವುದಿಲ್ಲೇ ಚಂಡ. ಯಾತಕ್ಕೆ ಬೈ ಎಂದು ಬರುತ್ತಿರುವೆ? ಮಾತನ್ನಾಡಿದ್ರೆ ಮಾಡುವುದಿರಲೇ ಬಂಡ. ಎಲೆ ರಕ್ಕಸ, ಎಲೆ ದೇವತೆನೆಂಬ ಬಂಡ. ಎನ್ನ ಆರ್ಭಟದ ಸದ್ದಿಗೆ ದಿಗ್ವಲಯದ ಮುನ್ನಕ್ಕೆ ಬರುವ ಸಭ್ರಾಚರ ಭಯಗೊಂಡ ಎನಿಗೆ ಶರಣಾಗತರಾಗಿರುವಾಗ ಎಲೆ ಬಲೆ ನಿನ್ನಂತ ಸಿಂಗಳೀಕನ ಉತ್ತನಂತೆ ಎನ್ನ ಮುಂದೆ ಬಿಚ್ಚು ನುಡಿಗಳನ್ನು ನುಡಿದರೆ ಎಂತ ತಾಳಲೆ ಬಂಡ ಗೊತ್ತಾಗುವುದು. ನಾನೇನು ಹೆದರಬಲ್ಲನೆ? ಎದರಂಗೆ ಮಾಡುವನು ಎಲೆ ಮೂಢ, ಎಲೆ ಬಂಡ. ಈ ದೇವೇಂದ್ರನಂತ ಪಟೋರ್ಪಟನ ಪರಾಕ್ರಮವನ್ನು ಅರಿಯದೆ ಎನ್ನ ಯುದ್ಧಕ್ಕೆ ಬಂದರೆ ಮಾಡುವುದೇನು ಚಂಡ. ನಿನ್ನ ದೇಹದ ಕಪ್ಪನ್ನು ಇಬ್ಬಾಗ ಮಾಡಿ ಈ ನಿಬ್ಬರಕ್ಕೆ ಅಪ್ಪರಿಸಿ ಬಿಡುವನ್ನು ಬಿಟ್ಟ ಕಳೆದುಕೊಳ್ಳಬೇಡ ನಿನ್ನ ಅದೃಷ್ಟ. ಏಲೇ ಸುನಕನಾದ ಸಹಸ್ರಕ್ಷ, ಎಲೆ ಭ್ರಷ್ಟಶಾಸ್ತ್ರ ಕವಚ, ಈ ಸಾಹಸ ವೀರ ಸಹಸ್ರ ಕವಚನ ಮುಂದೆ ನಿನ್ನ ಶೌರ್ಯಂ ತೋರಿದರೆ ತೋರಿದರೆ ನಿನ್ನ ಶೌರ್ಯವಂ ಸೀಳಿ ಈ
ದೊರೆಯೊಳಗೆ ನಿನ್ನ ಹೆಸರಿಲ್ಲದಂತೆ ಮಾಡಿ ಮಾಡಿ ಸೂರನಾರಿಗರೆಲ್ಲರಿಗೆ ನಾನೇ ಶ್ರೇಷ್ಠ ಪುರುಷನೆಂದೆನಿಸಿ ಈ ಸುರ ನಗರಕ್ಕೆ ಅಧಿಪತಿಯಾಗಿ ಶೃಂಗಾರದಿಂದ ವಿಶ್ರಮಣದಿಂದ ವಿಭ್ರಮಿಸುವೆ. ನಿನ್ನ ದನಕನಕಾದಿ ವಸ್ತುಗಳು ಎನ್ನ ಪಾದಕ್ಕೆ ಒಪ್ಪಿಸಿ ಶರಣಾಗತನಾಗಿ ನಾನು ಹೇಳಿದ ಚಾಕರಿಯಲ್ಲಿ ಬಿದ್ದಿರು ಮೂಡ ಹೆಚ್ಚಾಗಿ ಮಾತನಾಡದೆ ಬರುವುದು ನಿನ್ನ ಕೇಳ. ಬಳಿರ್ಯ ಎಲಯ್ಯ ಸುರಪಾಮರ ಎನ್ನಳು ವೈರತ್ವಂ ದಟ್ಟರೆ ನೀನು ಖಂಡಿತವಾಗಿ ಸೇರು ಅಂತಕನ ಪರ ತಾಳಲೆ ಬಂಡ ಎಲೆ ರಕ್ಕಸ ಎಲೆ ಬಂಡ ಮಾಧ್ಯಮಂ ಕುಡಿದು ಮತೋನ್ಮತನಾಗಿ ಕಂಡಂತೆ ಬಗಳಿದರೆ ನಿನ್ನ ಗುಂಡಿಗೆ ಎಲಬು ಸಡಲುವಂತೆ ಇದೇ ಕರಮೃತ ಕಟ್ಕದಿಂದ ನಿನ್ನ ಕಡಿದು ಈ ಸಭಾ ಜನರಿಗೆ ಅಡಿಗೆ ಮಾಡಿ ಉಣಬಡಿಸಿಬಿಡುವನು. ಎಲೆ ರಕ್ಕಸ ಎಲೆ ಬಂಡ ನೀನ್ಯಾವ ಮಹಾಪರಾಕ್ರಮಿಯಿಂದ ಎನ್ನೊಳಿದ್ದಕ್ಕೆ ಬಂದಿರುವೆ. ಸ್ವಲ್ಪ ತಾಳಲೆ ಬಂಡ ಈಗ ಸುಮ್ಮನೆ ಒಳ್ಳೆ ಮಾತಿನಿಂದ ಹಿಂದಕ್ಕೆ ಹೋದರೆ ನಿನ್ನ ಪ್ರಾಣ ಉಳಿಯುವುದು ಇಲ್ಲವಾಯಿತು. ಈ ರಣರಂಗದಲ್ಲಿ ನಿನ್ನ ರುಂಡಂ ಚಂಡಾಳೆ ಆ ಗಗನ ಮಂಡಲಕ್ಕೆ ನಿನ್ನ ಶಿರಂ ತೂರದಿದ್ದರೆ ಬಾಪುರೇ ದೇವೇಂದ್ರ ಸಾರ್ವಭೌಮನೆಂಬ ನಾಮ ವ್ಯಾತಕ್ಕೆಲೆ ಆದಮ ನೋಡೆನ್ನ ಪರಾಕ್ರಮ. ಎಲೆ ಕುಲ್ಲ ಎಲೆ ಮರಳ ನಲ್ಲೆಯರ ಮುಂದೆ ಬಂದಂತೆ ಇಲ್ಲ ಸಲ್ಲದ ವಾಕ್ಯಗಳನ್ನ ಹೇಳಿ ಜಂಬವನ್ನು ಕಚ್ಚಿಕೊಳ್ಳುವಿಯಾ? ಸಹಜವಾಗಿ ಕಚ್ಚಿಕೊಳ್ಳದಲೇ ಆತಮ. ನಿನ್ನಂತ ಕಳ್ಳನ ಜಳ್ಳ ಪೌರುಷದಾರು ಕಾಣದಿಯರು. ಎಲೆ ಎಡಿ ಎಲೆ ದುರ್ಗೇಡಿ ರಂಭಾ ಊರ್ವಶಿ ಮೇನಕಾದಿ ನಾಯಕರಿಗೆ ಜಾರತವ ಮಾಡಿಸ ಚೋರತನದಿಂದ ಮೆರೆಯುವ ಚಂಡನಾದ ಗಿರಣಾವೇಶ ಬಿಡುವರೆನ್ನದ ಬಡವೇಶ. ಭೈರ್ಯ ಬಳಿರ್ಯ ಎಲೆ ಭ್ರಷ್ಟ ಎಲೆ ಅದಮ ಅಷ್ಟದಿಕ್ಪಾಲಕರು ಶ್ರೇಷ್ಠನೆಂದೆನಿಸಿದ ಈ ಅಮರೇಂದ್ರನ ಮುಂದೆ ಯಕೋಚಿತ ನಿನ್ನಂತ ಹುಡುಗ ಮನುಜನ ಬಿಡು ನುಡಿಗಳನ್ನು ನುಡಿದರೆ ನನಗೆ ಕೋಪ ಬಾರದು. ಬಲೆ ಬಲೆ ಎಲೆ ಹುಲ್ಲು ಮನುಜನೇ ಎಲೆ ಮಬ್ಬು ಮನುಜನೇ ಮತವೇರಿದ ಮದ್ದಾನೆಯಂತೆ ನಿನ್ನ ಆಡಂಬರವನ್ನು ಎನ್ನ ಮುಂದೆ ಕೊಚ್ಚಿಕೊಂಡರೆ ಮಾಡುವುದೇನಿದೆ ಚಂಡ? ನಿಮ್ಮಂತ ರಾಕ್ಷಸ ಕುಲವನ್ನು ಸಂಹಾರ ಮಾಡುವ ಈ ದೇವೇಂದ್ರನಿಗೆ ಎದರಿಕೆ ಹುಟ್ಟುವುದೇ? ಇಲ್ಲಿಂದ ಹುಟ್ಟುವುದಿಲ್ಲ ಬಂಡ. ಈ ಸೃಷ್ಟಿಯ ನಾವೇ ಬಲಿಷ್ಠರೆಂದು ವಿಜೃಂಭಿಸಿ ಬರುವ ಮದ ಮೂರ್ಖರಂಕೊಂದು ಈ ಅಮರಾವತಿ ಪಟ್ಟಣಕ್ಕೆ ಅಧಿಪತಿಯಾಗಿರುವೆನು. ಇದು ಎಂದಿಗೆ ಸಾಧ್ಯವಿಲ್ಲಲೇ ಬಂಡ. ಈ ಸಾಹಸ ವೀರ ಸಹಸ್ರಾಕ್ಷನ ಪಟೋರ್ಪಟನ ನೀನು ಪರಾಕ್ರಮವನ್ನು ನೀನೇನು ಬಲ್ಲೆ ಭ್ರಷ್ಟ ಮುಗಿದಿಂದಿಗೆ ನಿನ್ನ ಅದೃಷ್ಟ. ದೀಪ ಆ ಖಡ್ಗವನ್ನು ಅಲ್ಲೇ ಖಂಡಿಸುವನು ನೋಡು. ಏಲೇ ಮೂರ್ಖ ಎಲೆ ಶತಮೂರ್ಖ ಬಾಡವನ ಕೋಪದವಟಿಗೆ ಮೂಲ ಎಂಬಾಗಾದೆ ಮಾತಿನಂತೆ ನಿನ್ನಂತ ಸಿಂಗಳಿಕನೊಡನೆ ಕಾಲಹರಣ ಮಾಡುವುದು ಉಚಿತವಲ್ಲ. ಯುದ್ಧಕ್ಕೆ ಸಿದ್ಧನಾಗಪುರವು ಉಳಿಯದಿಲ್ಲೋ ನಿನ್ನ ಪ್ರಾಣೆಯನ್ನ ಕೈಯೋಳ ಸರ್ವತ. ಪುಂಡದಾನವ ದೇವನೆಂಬ ಬಂಡ ಹಿಂದಕ್ಕೆ ನಿನಗೆಂತಲೂ ಅನೇಕ ಮಿಕ್ಕಿ ಮೀರಿದ ರಕ್ಕಸರಂ ಚಿರಗಳಂ ಕಡೆ ದುರುಳಿಸಿದ ಈ ದೇವೇಂದ್ರನ ಮುಂದೆ ನಿನ್ನ ಜಂಬವನ್ನು ಕಚ್ಚಿಕೊಳ್ಳುವೆಯಾ? ಸಹಜವಾಗಿ ಕೊಚ್ಚಿಕೊಳ್ಳಲೇ ಬಂಡ. ಸಾವು ಸಮೀಪಿಸಿದವನಿಗೆ ಸಾವಧಾನದ ನೀತಿ ಸಾವು ಸಮೀಪಿಸನಿಗೆ ಸಾವಧಾನದ ನೀತಿ ತಿಳಿಯದೆಂಬಂತೆ ಎನ್ನ ಹಿತವಚನಗಳು ನಿನಗೆ ಕರ್ಣ ಕಠೋರವಾಗುವ. ಸಹಜವಾಗಿ ಆಗುವುದೇ ಬಂಡ. ಇನ್ನು ತಡವ್ಯಾತಕ್ಕೆ ಅತಿ ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲುವುದು ಅನುಕೂಲಭೂಪ. ಅದೇ ಪ್ರಕಾರ ಯುದ್ಧಕ್ಕೆ ನಿಲ್ಲಲೇ ಬಂಡ.
ಬಹಳ ಬಳಿರ್ಯ ಎಲೈ ಸಾರಥಿ ಭೂಪತಿ ಎನ್ನೊಡನೆ ಯುದ್ಧವ ಮಾಡಿದ ಪುರಂದರನೆಂಬ ಪಾಮರನು ಹಾ ಯಾವ ದಿಕ್ಕಿನೊಳ ಅಡಿಗೆಕೊಂಡಿರುವನೋ ಏನು ಹಾ ಎಲ್ಲ ಸಾರಥಿ ಭೂಪತಿ ಅವನ ಸತಿಯಳಾದ ಸಚಿಯಂ ಬಂಧಿಸಿ ಅನ್ನ ಅರಮಂದಿರಕ್ಕೆ ಎಳೆದುಕೊಂಡು ಹೋಗೋಣ ನಡಿ ಸಾರಥಿ ಹಾ ರಥವ ಮವಳ ಮುಂಭಾಗಕ್ಕೆ ಬಿಡು ಜಾಗೃತಿ ತಮ್ಮೆಚ್ಚರಂತಾಗಲಿ ಭೂಪತಿ. ತನ್ನನ ಗೆಳತಿ ನನಗ ಸಕ್ಕಾರ ರೋತಿ ಬಾಬಾ ತನ್ನನ ಗೆಳತಿ ನನಗ ಸಕ್ಕಾರ ರೋತಿ ಬೆಳಗ್ಗೆ ಕುಂತಿನ ಗೌರಿಗೆ ನನ್ನ ಮುತ್ತಿನ ರೋತಿ ಬೆಳಗ್ಗೆ ಕುಂತಿನ ಗೌರಿಗೆ ನನ್ನ ಮುತ್ತಿನ ರೋತಿ ಏನು ನೆನಪ ಮಾಡಿ ನೀನು ನನ್ನ ನೋಡತಿ ಏನು ನೆನಪ ಮಾಡಿ ನೀನು ನನ್ನ ನೋಡತಿ ಅಂದವಾಗಿ ಕಾಣ್ತೇನಂತ ಕಣ್ಣ ಬೀಟತಿ ಅಂದವಾಗಿ ಕಾಣ್ತೇನಂತ ಕಣ್ಣ ಮೀಟತಿ ಮಾವ ತಂದನ ಗೆಳತಿ ನನಗ ಸಕ್ಕಾರ ರೋತಿ ಮಾವ ತಂದನ ಗೆಳತಿ ನನಗ ಸಕ್ಕಾರ ರೋತಿ ಬೆಳಗ್ಗೆ ಕುಂತಿನ ಗೌರಿಗೆ ನನ್ನ ಮುತ್ತಿನ ರೋತಿ ಬೆಳಗ್ಗೆ ಕುಂತಿನ ಗೌರಿಗೆ ನನ್ನ ಮುತ್ತಿನ ರೋತಿ ಹಸರ ಸೀರೆಯಲ್ಲಿ ನಾನು ಹಂಗ ಕಾಣತಿ ಹಸರ ಸೀರೆ ಉಟ್ಟುಕೊಂಡ ಹಂಗ ಕಾಣತಿ ಹಸಿರ ಬಳಿಯ ನೋಡಿಲ್ಲಂತ ಕಣ್ಣ ಮೀಟತಿ ಹಸರ ಬಳಿಯ ಕೊಟ್ಟಿಲ್ಲಂತ ಕಣ್ಣ ಮೀಟತಿ ಮಾವ ತಂದನ ಗೆಳತಿ ನನಗ ಸಕ್ಕಾರ ರೋತಿ ಮಾವ ತಂದನ ಗೆಳತಿ ನನಗ ಸಕ್ಕಾರ ರೋತಿ ಬೆಳಗ್ಗೆ ಕೊಂಟಿನ ಗೌರಿಗೆ ನನ್ನ ಮುತ್ತಿನ ರೋತಿ